ಜಾನಕಿ ತರ ಇದ್ದಾಳಲ್ಲ, ಇವಳ ಜೊತೆ ಮಾತಾಡಿದ್ರೆ ವೈದೇಹಿ ವಿಷಯ ಏನಾದ್ರೂ ಗೊತ್ತಾಗ್ಬೋದು ಅನ್ಸತ್ತೆ. ಏನಮ್ಮ ಜಾನಕಿ, ಚೆನ್ನಾಗಿದ್ಯಾ? ಅಜ್ಜಿ ನೀವಾ? ಆ ಮನೇಲೆಲ್ರೂ ಚೆನ್ನಾಗಿದ್ದಾರಾ? ಚೆನ್ನಾಗಿದ್ದಾರೆ ಅಜ್ಜಿ. ಅಮ್ಮ ಅಪ್ಪ ಹೇಗಿದ್ದಾರೆ? ನಮ್ಮನೆ ವಿಷಯ ಯಾಕೆ ಕೇಳ್ತೀಯ ಬಿಡಮ್ಮ. ಇರ್ತಿದ್ಲಲ್ಲ ಆ ಅನಿಷ್ಟದವಳು ವೈದೇಹಿ, ಅವಳು ಇದ್ದಾಗ ಒಂದ್ ಕತೆ, ಹೋದ್ಮೇಲೆ ಇನ್ನೊಂದ್ ಕತೆ. ಮನೇಲಿ ನೆಮ್ಮದಿನೇ ಇಲ್ಲ ಅನ್ಕೋ. ಇನ್ನೂ ನನ್ ಮೇಲೆ ಕೋಪ ಹೋಗಿಲ್ಲ ಅಲ್ವಾ ಮುದ್ಕಿ ನಿಂಗೆ? ಯಾವಾಗ ನೋಡಿದ್ರು ವೈದೇಹಿನೇ ಬೈತಿರ್ತಿರಲ್ಲ. ನಿಮ್ಗೆ ವೈದೇಹಿ ಅಂದ್ರೆ ಯಾಕಿಷ್ಟ ಇಲ್ಲ? ಯಾಕ? ಅವಳು ಯಾವ ಗಳಿಗೆಯಲ್ಲಿ ನಮ್ಮ ಮನೇಲಿ ಕಾಲಿಟ್ಲೋ ಏನೋ, ಅವತ್ತಿಂದ ಬರೀ ತೊಂದ್ರೆನೆ. ನನ್ ಮಗನ ಅರ್ಧ ಸಂಪಾದನೆ ಅವಳಿಗೆ ಹೋಗ್ತಿತ್ತು. ಹೋಗ್ಲಿ, ಒಂದ್ ಮದ್ವೆ ಆಗಿ ಆಚೆ ಹೋಗ್ತಾಳೆ ಅನ್ಕೊಂಡ್ರೆ ನನ್ ಮೊಮ್ಮಗಳು ಗಂಡನೇ ಕಿತ್ಕೊಂಡ್ಲು. ಯಾರ್ ಗಂಡನ ಯಾರ್ ಕಿತ್ಕೊಂಡ್ರು? ಅತಿ ಆಗೋಯ್ತು. ಸಾಕು ಬಿಡಿ ಅಜ್ಜಿ, ಸುಸ್ತಾಗ್ತಾ ಇದೆ ನಿಮ್ಗೆ. ಎಷ್ಟು ಬೈದ್ರೂ ನನ್ ಕೋಪ ಕಮ್ಮಿ ಆಗಲ್ಲ ಕಣೆ. ನನ್ಗಷ್ಟ್ ಕಷ್ಟ ಕೊಟ್ಟಿದ್ದಕ್ಕೆ ಗಂಡಂಗ್ ದೂರ ಆಗಿ ಯಾವ್ದೋ ಕಾಡೋ ಮೇಡೋ ಅಂತ ಅಲಿತಿದ್ದಾಳವಳು. ಸರಿ ಬಿಡು, ಈಗ ಬಂದಿದ್ಯಾ ಅನ್ಸತ್ತೆ, ನಮಸ್ಕಾರ ಮಾಡ್ಕೊಂಡು ಹೋಗು. ಹಾ, ಅಯ್ಯೋ, ಸರ ಇವಳು ಹಾಕೊಂಡಿದ್ದಾಳೆ. ಅಯ್ಯಪ್ಪ, ಏಯ್, ಈ ಸರ ಎಲ್ಲಿ ಸಿಕ್ತೆ ನಿಂಗೆ? ಮ್ಯಾಗಿ ಅಕ್ಕ ಹೇಳಿದ್ರಲ್ಲ, ಮರ್ತೆ ಹೋಯ್ತು. ಕೇಳ್ತಿರೋದು ನಿಂಗೆ, ಎಲ್ಲಿ ಸಿಕ್ತೆ ಈ ಸರ? ಅದು ನಮ್ ಬಾವ ಕೊಟ್ಟಿದ್ದು. ಬಾವ ಕೊಟ್ನಾ? ಮೊನ್ನೆ ನಿಮ್ ಬಾವ ನೋಡ್ಕೊಂಡ್ ಮನೆಗ್ ಬಂದು ಕದ್ಕೊಂಡ್ ಬಂದಿದ್ಯಲ್ಲ ಕಳ್ಳಿ. ನೋಡಿ ಅಜ್ಜಿ, ಕಳ್ಳಿ ಅಂತೆಲ್ಲ ಅನ್ಬೇಡಿ. ನಮ್ ಬಾವ ಕೊಟ್ರು ಅಂತ ಹೇಳ್ದೆ ಅಲ್ವಾ? ಹಾಗಾದ್ರೆ ನಿಮ್ ಬಾವನೇ ಕಳ್ಳ. ನಮ್ಮನೆಗ್ ಬಂದು ನನ್ ಸರಾನ ಕದ್ದು ಬಾವ ಕೊಟ್ಟ ಅಂತ ಸುಳ್ಳು ಹೇಳ್ತೀಯಾ? ಬಿಚ್ಕೊಡೆ ಸರಾನ, ಬಿಚ್ಚು ಅಂದೆ. ಅಜ್ಜಿ ಬಿಚ್ಚೆ. ಅಜ್ಜಿ ಬೇಡ. ತೆಗಿ ಅಜ್ಜಿ, ತೆಗಿಯ ಸರಾನ. ಅಜ್ಜಿ ಬೇಡ. ನಿಂಗೆ ಹೇಳ್ತಿರೋದು. ಈ ಸರ ನಿಜವಾಗ್ಲೂ ನಂದೆ, ಬಾವ ಕೊಟ್ಟಿದ್ದು. ಏನೇ ಕೊಟ್ಟಿದ್ದು? ಇಲ್ಲಿ ಕೊಡೆ ಇಲ್ಲಿ. ಏಯ್, ಏನ್ ನೋಡ್ತಾ ಇದ್ದೀರಾ? ಹೋಗಿ ಎಲ್ಲ ಹೋಗಿ ಅಂದೆ. ಅಯ್ಯೋ, ಮತ್ತೆ ಸರಾಗಿರ ಅಂದ್ರೆ ಕರ್ಪೂರ ತಗೊಂಡು ಬಾಯಿಗೆ ಹಾಕ್ಬಿಡ್ತೀನಿ. ಹೋಗೆ ಹೋಗೆ ಹೋಗೋ. ಅಜ್ಜಿ ಅಜ್ಜಿ, ನನ್ ಮಾತ್ ಕೇಳಿ. ಆ ಸರ ನಂದು. ಏನ್ ಅಜ್ಜಿ ಅಂತಿದ್ಯಾ? ಯಾವ ಕಡೆಯಿಂದ ಸಂಬಂಧ ಬೆಳೆಸ್ತಿದ್ಯೆ? ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ. ಏನ್ ಅನ್ಕೊಂಡಿದ್ಯಾ? ಸ್ವಾಮಿ, ನೀನ್ ಬೇಡ್ಕೊಂಡೋ ಇಲ್ವೋ ನನ್ ಸರ ನನಗ್ ಸಿಗೋ ಹಾಗೆ ಮಾಡ್ದೆ. ನಿನ್ನ ಹರಕೆ ನಾನು ತೀರಿಸ್ತೀನಿ ಸ್ವಾಮಿ, ಖಂಡಿತ ತೀರಿಸ್ತೀನಿ. ಇದು ನಂದು ಅಜ್ಜಿ. ಹೋಗೆ. ಅಯ್ಯೋ ಅಜ್ಜಿ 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 ಅಜ್ಜಿ, ನನ್ ಸರ ನನಗೆ ಕೊಡಿ. ಹೇಳಿದ್ರೆ ಅರ್ಥ ಆಗಲ್ವಾ? ಹೋಗಿ ಆ ಕಡೆ. ಅಜ್ಜಿ ಅಜ್ಜಿ. ಏಯ್, ಅಯ್ಯೋ ಅಜ್ಜಿ, ಬಿಡೆ. ಸರ ನಂದು ಅಜ್ಜಿ, ಕೊಡಿ ಅಜ್ಜಿ. ಬಿಡೆ ಅಜ್ಜಿ, ನಂದು ಸರ ಅದು. ಹೋಗೆ. ಅಜ್ಜಿ, ನಾನು ಹೇಳೋದನ್ನ ಕೇಳಿಸ್ಕೊಳ್ಳಿ ಅಜ್ಜಿ. ಸಿಕ್ಕಾಕೊಂಡ್ಯಾ? ಇವತ್ತು ನನ್ನ ಕೈಯಲ್ಲಿ ಸತ್ಯ ಅನ್ಕೋ. ಏಯ್, ಹಿಡ್ಕೊಳ್ರೋ ಹಿಡ್ಕೊಳ್ರೋ, ಬಿಡ್ಬೇಡ್ರಿ. ಅಣ್ಣ, ಸ್ವಲ್ಪ ಬೇಗ ಹೋಗಿ. ಶ್ರವಂತಿಗೆ ಈ ರೀತಿ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ ಚಂಚಲ. ಐ ಆಮ್ ರಿಯಲಿ ವೆರಿ ಸಾರಿ. ನನ್ಗೆ ನಿಮ್ ಸಾರಿ ಎಲ್ಲ ಬೇಕಾಗಿಲ್ಲ ಮಿನಿಸ್ಟರ್. ನನ್ ಮಗಳು ನನಗ್ ಬೇಕು ಅಷ್ಟೇ.
ನಮ್ಮ ಕಡೆಯವರು ಆ ಕೆಲಸದಲ್ಲೇ ಇದ್ದಾರೆ. ತಪ್ಪದೇನೆ ತಿಳ್ಕೊತಾರೆ. ದಶರಥ ರಾಮ ಎಲ್ಲೇ ಬಚ್ಚಿಟ್ಟಿದ್ರು ಕರ್ಕೊಂಬರೋ ಜವಾಬ್ದಾರಿ ನಂದು. ಆ ದಶರಥ ರಾಮನ್ ಅಂತ್ಯ ಆಗ್ಬೇಕು. ಒಂದು ಚಾನ್ಸ್, ಒಂದೇ ಒಂದು ಚಿಕ್ಕ ಚಾನ್ಸ್ ಸಿಕ್ಕಿದ್ರೆ ಸಾಕು ಅವನ್ನ ಹಿಡಿದು ಆಟ ಆಡ್ಸೋಕೆ. ಒಂದು ಒಳ್ಳೆ ಅವಕಾಶ ಇದೆ. ಏನು ಅಂತ ಹೇಳಿ ಮಿನಿಸ್ಟರ್. ವೈದೇಹಿ ಇನ್ನೂ ಬದುಕಿದಾಳೆ. ಏನ್ ಮಾತಾಡ್ತಾ ಇದ್ದೀರಾ? ವೈದೇಹಿನ ನನ್ನ ಮಗಳು ಯಾವತ್ತೋ ಸಾಯಿಸಿದಾಳೆ. ಹಾಗಂತ ನೀನ್ ಅನ್ಕೊಂಡಿದ್ಯಾ? ಆದ್ರೆ ವೈದೇಹಿ ಇನ್ನೂ ಬದುಕಿದಾಳೆ. ಯಾರು ಹೇಳಿದ್ರು? ಸಾಕ್ಷಿ ಏನು? ಇದೆ. ದಶರಥ ರಾಮನ್ ಮನೇಲಿ ನಾನ್ ಸಾಕ್ತಿರೋ ನಾಯಿ ಇದೆಯಲ್ಲ, ವಾಲಿ, ಅವನು ಕೊಟ್ಟಿರೋ ಇನ್ಫಾರ್ಮೇಶನ್. ಆ ವೈದೇಹಿಯ ಸಾಕು ತಂದೆ ಜಾನಕಿರಾಮ ಫೋನಲ್ಲಿ ಮಾತಾಡ್ತಾ ಇರೋದನ್ನ ನಮ್ಮ ವಾಲಿ ಕೇಳಿಸ್ಕೊಂಡಿದ್ದಾನೆ. ಹೌದಾ? ಹೌದು ಚಂಚಲ. ಜಾನಕಿರಾಮ ವೈದೇಹಿ ಬದುಕಿದಾಳೆ ಅಂತ ಹೇಳಿದಾಗ ಯಾರೂ ನಂಬಲಿಲ್ವಂತೆ. ಆದ್ರೆ ಈ ವಾಲಿಗೆ ಅನುಮಾನ ಬಂದು ಫಾಲೋ ಮಾಡಿದಾಗ ವೈದೇಹಿನ ನೋಡಕ್ಕಾಗಿಲ್ಲ, ಆದ್ರೆ ಫೋನಲ್ಲಿ ಮಾತಾಡೋದನ್ನ ಕೇಳಿಸ್ಕೊಂಡಿದ್ದಾನೆ. ಹಾಗಾದ್ರೆ ಜಾನಕಿ ರಾಮಂಗ್ 2 ಬಿಟ್ರೆ ನಿಜ ಹೇಳ್ತಾನಲ್ವಾ? ಪ್ರಾಣ ಹೋದ್ರೂ ಹೇಳಲ್ಲ. ಒಂದ್ ವೇಳೆ ಆ ಕೆಲಸ ಮಾಡಿದ್ರೆ ವೈದೇಹಿ ಹುಷಾರಾಗ್ಬಿಡ್ತಾಳೆ. ಅವಳು ಬದುಕಿದಾಳೆ ಅಂತ ಒಂದೇ ಒಂದು ಇನ್ಫಾರ್ಮೇಶನ್ ಸಾಕು ಮಿನಿಸ್ಟರ್ ಸರ್. ವೈದೇಹಿ ಎಲ್ಲಿದ್ದಾಳೆ ಅಂತ ತಿಳ್ಕೊಂಡು ಅವಳನ್ನ ನಮ್ಮ ವಶ ಮಾಡ್ಕೊಂಡ್ರೆ ದಶರಥ ರಾಮನ ಆಟ ಆಡಿಸ್ಬೋದು. ಅದಕ್ಕಿಂತ ಮೊದಲು ದಶರಥ ರಾಮನ್ಗೆ ಒಂದು ಗಿಫ್ಟ್ ಕಳಿಸ್ಬೇಕು. ಆ ಜಾನಕಿನ ಸಾಯಿಸಿ ಅವಳ ಶವನೇ ಗಿಫ್ಟ್ ಆಗಿ ಕಳಿಸ್ತೀನಿ ನಾನು. ಆ ಕಾರ್ನ ಫಾಲೋ ಮಾಡಿ. ಹಬ್ಬಬ್ಬ, ಮಲ್ಗೆ ಹೂವ ಏನತ್ತೆ? ತುಂಬಾ ಖುಷಿಯಾಗಿ ಹೂವ ಕಟ್ತಿದ್ದೀರಾ. ನನ್ಗೇನಾ? ಏಯ್, ಇದು ನನ್ನ ಚಿಕ್ಕ ಸೊಸೆಗೋಸ್ಕರ. ಚಿಕ್ಕ ಸೊಸೆನಾ? ವೈದೇಹಿ ಇವಾಗ ಎಲ್ಲಿಂದ ಬಂದ್ಲು ಅತ್ತೆ? ವೈದೇಹಿ ಅಂತಿದ್ಯಲ್ಲ, ಅವಳ ಹೆಸರನ್ನ ಎತ್ತಬೇಡ ಅಂತ ಹೇಳಿದ್ನಲ್ಲ. ನನ್ನ ಚಿಕ್ಕ ಸೊಸೆ ಅಂದ್ರೆ ನನ್ನ ಸೋದ್ರ ಸೊಸೆ ಜಾನಕಿ. ನೆನ್ನೆವರೆಗೂ ಜಾನಕಿ ಕಂಡ್ರೆ ಆಗ್ತಾ ಇರ್ಲಿಲ್ಲ. ಇವತ್ತಾಗ್ಲೇ ಸೋದ್ರ ಸೊಸೆ ಅಲ್ದೆ ಸೊಸೆನೂ ಆಗ್ಬಿಟ್ಲಾ? ಅದೇನತ್ತೆ, ಅದೆಲ್ಲ ಜಾನಕಿನೇ ನನ್ನ ಸೋದ್ರ ಸೊಸೆ ಅಂತ ಗೊತ್ತಿಲ್ದೇ ಇರೋ ಸಮಯದಲ್ಲಿ ಈಗ ಅರ್ಥ ಆಗಿದ್ಯಲ್ಲ. ಇನ್ಯಾಕೆ ಕೋಪ ಇರತ್ತೆ ಹೇಳಿ? ನಿಮಗ್ ಗೊತ್ತಿಲ್ದೇ ಇರೋದು ಏನಿದೆ ಅತ್ತೆ? ನನಗೆ ನನ್ನ ಸೋದ್ರ ಸೊಸೆನೇ ಬೇಕು. ಮತ್ತೆ ಅದೇ ಕೆಲಸ ಮಾಡ್ತಾ ಇದೀಯಾ? ತುಂಬಾ ವರ್ಷಗಳಿಂದ ಅತ್ತೆಗಿರೋ ಆಸೆನೇ ಅದು ಅಜ್ಜಿ. ಸೋದರ್ ಸೊಸೆನ ಸೊಸೆ ಮಾಡ್ಕೊಳ್ಳೋದು, ಅದ್ರಲ್ಲಿ ತಪ್ಪೇನಿದೆ? ತಪ್ಪೇನು ಅಂತೀಯಾ? ಹಾಗಾದ್ರೆ ವೈದೇಹಿ ಕತೆ ಏನು? ಸರಿ ಹೋಯ್ತು, ನೀವ್ ಅದನ್ನೇ ಹೇಳ್ತಿದ್ದೀರಾ. ಅತ್ತೆ ನೋಡಿದ್ರೆ ಹೀಗೆ ಹೇಳ್ತಾ ಇದ್ದಾರೆ. ಜಾನಕಿ ಅಂದ್ರೆ ನಿಮ್ಗೂ ಇಷ್ಟನೇ ಅಲ್ವಾ ಅತ್ತೆ? ಇನ್ನು ವೈದೇಹಿ ಚಿಂತೆ ಯಾಕೆ? ಜಾನಕಿ ಅಂದ್ರೆ ಇಷ್ಟನೇ. ಅವಳು ನನ್ನ ಮೊಮ್ಮಗಳು. ಆದ್ರೆ ದೇವಾನಶನ ಹೆಂಡತಿ ಈ ಮನೆ ಚಿಕ್ಕ ಸೊಸೆ ವೈದೇಹಿನೇ. ಅದನ್ನ ಬದಲಾಯಿಸ್ತೀನಿ ಅಂದ್ರೆ ಹೇಗೆ? ಯಾವತ್ತಿಗೂ ವೈದೇಹಿನೇ ಈ ಮನೆ ಸೊಸೆ. ಶ್ರವಂತಿ ವಿಷಯದಲ್ಲಿ ಮದುವೆ ಅಂತ ದೇವಾಂಶನಿಗೆ ತುಂಬಾ ಹಿಂಸೆ ಮಾಡಿದಿರಾ. ಈಗ ಜಾನಕಿ ವಿಷಯದಲ್ಲೂ ಮತ್ತೆ ಅದನ್ನೇ ಮಾಡಬೇಡಿ. ಇವರೊಬ್ರು ಸಾಕು ನನ್ನ ಆಸೆ ಕನಸುಗಳನ್ನೆಲ್ಲ ನುಚ್ಚು ನೂರು ಮಾಡಕ್ಕೆ. ಯಾವಾಗ ನೋಡಿದ್ರು ವೈದೇಹಿ ವೈದೇಹಿ ವೈದೇಹಿ.
ಅವಳ ಮೇಲೆ ಯಾಕಷ್ಟು ಕಾಳಜಿ ಅರ್ಥ ಆಗ್ತಿಲ್ಲ ನನ್ಗೆ. ಅಷ್ಟಕ್ಕೂ ಅವಳು ಇದಾಳೋ ಇಲ್ವೋ ಗೊತ್ತಿಲ್ಲ. ಇದ್ರೂ ಒಬ್ಳು ಅನಾಥೆ ಈ ವಂಶಕ್ಕೆ ವಾರಸ್ದಾರನ ಕೊಡೋದು ನನಗಿಷ್ಟ ಇಲ್ಲ. ಅದಕ್ಕೆ ನನ್ ಸೋದ್ರ ಸೊಸೆ ಜೊತೆ ಮದ್ವೆ ಮಾಡಿಸ್ಬೇಕು ಅನ್ಕೊಂಡಿದೀನಿ. ಅದನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಹೇಗೆ? ಅತ್ತೆ, ಟೆನ್ಷನ್ ಮಾಡ್ಕೋಬೇಡಿ. ದೇವಾಂಶ್ ಬೇಡ ಅಂದ್ರೆ ಮದ್ವೆ ನಡೀದೇ ಇರ್ಬೋದು, ಅಜ್ಜಿ ಬೇಡ ಅಂದ್ರೆ ಮದ್ವೆ ನಡೀದೇ ಇದ್ಬಿಡುತ್ತಾ? ದೇವಾಂಶ್ ಒಪ್ಕೋತಾನ? ಖಂಡಿತ ಒಪ್ಕೋತಾನತ್ತೆ. ಶ್ರವಂತಿ ಅಂದ್ರೆ ಅವನಿಗಿಷ್ಟಾನೇ ಆಗ್ತಿರ್ಲಿಲ್ಲ, ಅದಕ್ಕೆ ಮದ್ವೆಗೆ ಒಪ್ಕೊಂಡಿಲ್ಲ. ಇವಾಗ ಜಾನಕಿ ಜೊತೆ ಎಷ್ಟು ಕ್ಲೋಸ್ ಆಗಿದಾನೋ ನೋಡಿದ್ರ? ಬೇಕಿದ್ರೆ ಒಂದ್ಸಲ ಮದ್ವೆ ಬಗ್ಗೆ ಮಾತಾಡಿ, ಅವನ್ ಖಂಡಿತ ಒಪ್ಕೋತಾನೆ. ನಿನ್ ಬಾಯಿ ಹರಕೆ ಅಂತೆ ಈ ಮದ್ವೆಗೆ ಅವನು ಒಪ್ಕೊಂಡ್ರೆ ಸಾಕಮ್ಮ. ತಗೊಳಮ್ಮ, ತಗೋ, ಮುಟ್ಕೋ. ಜಾನಕಿಗೋಸ್ಕರ ಅಂದ್ರಲ್ಲ? ಜಾನ್ಕಿ ನನ್ ಸೊಸೆ ಆಗ್ತಾಳೆ ಅಂತ ಹೇಳಿದ್ಯಲ್ಲ. ಆಗ್ಬೇಕು ಅತ್ತೆ, ಆಗ್ಲೇ. ದೇವಾಂಶು ರಾಜ್ಯಾಧಿಪತಿ ಅಧಿಕಾರನ ಕಳ್ಕೋತಾನೆ. ಆ ಅಧಿಕಾರ ವಾಲಿಗ್ ಸಿಗುತ್ತೆ. ನನ್ಗೆ ಅವಳೇ ಸೊಸೆ ಆಗಿ ಬರ್ಬೇಕು. ಈ ಮನೆ ದೀಪ ಹಚ್ಚಬೇಕು. ಹೇಯ್ ನಿಂತ್ಕೋ, ಹೇಯ್ ಹೇಯ್ ನಿಂತ್ಕೋ, ಹಿಡ್ಕೊಡೋ ಅವಳನ್ನ. ವೈದೇಹಿಯಲ್ಲಿ ವೈದೇಹಿ, ವೈದೇಹಿ ಎಲ್ಲಿದ್ಯಾ? ಎಲ್ಲಿದ್ದಾಳೆ ಇವಳು? ಜಾನಕಿ, ಜಾನಕಿ ಎಲ್ಲಿ ಹೋದ್ಲಿವಳು? ಜಾನಕಿ, ಬಿಡು, ಬಾರೆ, ನನ್ನ ಬಿಡು. ಎಷ್ಟೊತ್ತು ತಪ್ಸ್ಕೊಂಡು ಓಡಾಡ್ತೀಯಾ? ಬಿಡು, ಬಿಡು ನನ್ನ. ಯಾರು ಕಾಪಾಡ್ತಾರೆ ನಿನ್ನ?
ಮುಗಿತೀನಿ. ನಿನ್ಗೇನಾದ್ರೂ ದುಡ್ಡು ಬೇಕು ಅಂದ್ರೆ ಕೇಳು, ಆದ್ರೆ ನನ್ನನ್ನು ಬಿಡು. ನಾನು ನನ್ನ ಗಂಡನ ಹತ್ರ ತುಂಬಾ ಮಾತಾಡಬೇಕು. ನಾನು ಎಲ್ಲ ವಿಷಯಗಳು ಹೇಳಿದ್ಮೇಲೆ ನನ್ನನ್ನು ಬೇಕಾದ್ರೆ ಸಾಯಿಸು ಪ್ಲೀಸ್ ಪ್ಲೀಸ್. ಅಲ್ಲಿವರೆಗೂ ಮಾತ್ರ ಸಾಯಿಸ್ಬೇಡ ನನ್ನನ್ನು. ಹ್ಯಾಪಿ ಡೆತ್ ಡೇ, ಹ್ಯಾಪಿ ಡೆತ್ ಇವರೇನು ಕೋಪ ಮಾಡ್ಕೊಂಡು ನನ್ನ ಕಡೆ ಬರ್ತಿದ್ದಾರೆ? ಯಾಕೆ ನನ್ನ ಹಾಗೆ ನೋಡ್ತಿದ್ದಾರೆ? ಬೇಡ ಬೇಡ ಬಾವಾ, ಪ್ಲೀಸ್ ಬಾವಾ, ಪ್ಲೀಸ್ ಹುಷಾರು ಬಾವಾ. ಬಾವಾ ಬನ್ನಿ ಬಾವಾ, ಬಾವಾ. ಜಾನಕಿ, ನೀ ಹಿಂದೆ ಹೋಗು. ಬಾವಾ